ಆದರೂ ಇವತ್ತು ಕವಿಕೊಳ್ಳಲೇಬೇಕು ಅಂತ ಹೇಳಿರೋದ್ರಿಂದ ಆವರಿಸುವಂತಹ ಒಂದು ಕೆಲಸವನ್ನು ಮಾಡುವಂಥದ್ದಾಗಿದೆ. ಹಾಸ್ಯ, ನಾನು ಹಾಸ್ಯವನ್ನು ಧರ್ಮ ಅಂತ ತಿಳ್ಕೊಂಡಿದ್ದೀನಿ. ಆ ಹಾಸ್ಯವೇ ನನ್ನ ಧರ್ಮ ಅಂತ ಅದನ್ನೇ ಪಾಲಿಸ್ಕೊಂಡು ಬರ್ತಾ ಇರುವಂಥದ್ದು. ಐ ವುಡ್ ರಾದರ್ ಬಿ ನೋನ್ ಆಸ್ ಅ ಹ್ಯೂಮರಿಸ್ಟ್ ದ್ಯಾನ್ ಎನಿಥಿಂಗ್ ಎಲ್ಸ್. ನನ್ನ ಹೆಂಡತಿ ನನ್ನ ಹಾಸ್ಯಕ್ಕೆ ಸಾಕಷ್ಟು ಪೂರಕವಾಗಿರುವಂಥವಳು, ಆದರೆ ಹಾಸ್ಯದ ವಸ್ತು ಅಲ್ಲ ಅವಳು. ಸಾಕಷ್ಟು ಜನ ಇಂಗ್ಲೀಷ್ ಕಲಿಯೋದೇ ಇಲ್ಲ ಅಂತ ಮನಸ್ಸು ಮಾಡಿರುವಂಥವ್ರಿಗೆಲ್ಲ ಇಂಗ್ಲೀಷ್ ಹೇಳ್ಕೊಡುವಂತಹ ಪ್ರಯತ್ನ ಮಾಡ್ತಿರುವಂತಹ ಸ್ಪೋಕನ್ ಇಂಗ್ಲೀಷ್ ಅಧ್ಯಾಪಕಿ ಪದ್ಮ. ನೆರಳಿನ ಬಗ್ಗೆ ಒಂದು ಕನ್ನಡದ ನೆರಳು, ಒಂದು ಇಂಗ್ಲಿಷ್ ನೆರಳು, ಒಂದು ಸಂಸ್ಕೃತದ ನೆರಳು. ದ ಶ್ಯಾಡೋ, ದ ಸೈಂಟ್ ಅಂಡ್ ದಿ ಬಾರ್ಬರ್, ದ ಲಾರ್ಜ್ ಅಂಡ್ ದ ಟೈನಿ, ದ ರೋಬಸ್ಟ್ ಅಂಡ್ ದಿ ಜೇಡೆಡ್, ನಾಟ್ thy will to be biased. The sultry sun the body bears, heated and sweaty it sure becomes, but thou knowest not heat any time, shadow the cool one for eternal time. ಅರ್ಥ ಹೇಳ್ಬೇಕಾ? ದ ಸೈಂಟ್ ಅಂಡ್ ದಿ ಬುಚರ್, ಅದಕ್ಕೆ ಅರ್ಥ ಆಗಬೇಕಾಗಿಲ್ಲ. ದ ಲಾರ್ಜ್ ಅಂಡ್ ದಿ ಟೈನಿ, ದ ರೋಬಸ್ಟ್ ಅಂಡ್ ದಿ ಜೇಡೆಡ್. ಜೇಡೆಡ್ ಅಂದ್ರೆ ಸುಸ್ತಾಗೋದು. ರೋಬಸ್ಟ್ ಅಂಡ್ ದಿ ಜೇಡೆಡ್, ನಾಟ್ ದೈ ವಿಲ್ ಟು ಬಿ ಬಯಾಸ್ಡ್. ನಿನ್ಗೆ ಎಲ್ಲರೂ ಒಂದೇ ತರಹನೇ, ನೆರಳಿಗೆ ಬೇರೆ ಯಾವುದೇ ತಾರತಮ್ಯ ಇಲ್ಲ. ಅವ್ರದಕ್ಕೂ ಬೀಳ್ತೀಯ, ಇವ್ರದಕ್ಕೂ ಬೀಳ್ತೀಯ. ದ ಸಲ್ಟ್ರಿ ಸನ್ ದಿ ಬಾಡಿ ಬೇರ್ಸ್, ಬಿರು ಬಿಸಿಲನ್ನ ದೇಹ ಸಹಿಸಿಕೊಳ್ಳುತ್ತೆ. ಹೀಟೆಡ್ ಅಂಡ್ ಸ್ವೆಟಿ ಇಟ್ ಶೋರ್ ಬಿಕಮ್ಸ್, ಸಿಕ್ಕಾಪಟ್ಟೆ ಬೇವತ್ಕೊಳ್ಳುತ್ತೆ, ಶಾಖವಾಗುತ್ತೆ. ಬಟ್ ದೌ ನೋಯೆಸ್ಟ್ ನಾಟ್ ಹೀಟ್ ಎನಿ ಟೈಮ್. ಎಲ್ಲಿ ನೆರಳೆ, ನಿನಗೆ ಯಾವುದೇ ಶಾಖದ ಪರಿವೆಯೇ ಇಲ್ಲ. ಶ್ಯಾಡೋ ದ ಕೂಲ್ ಒನ್ ಫಾರ್ ಎಟರ್ನಲ್ ಟೈಮ್. ಎಂದೆಂದಿಗೂ ನೆರಳೆ, ನೀನು ಎಂದಿಗೂ ಶೈತ್ಯಪೂರ್ಣ. ಕನ್ನಡದ ನೆರಳು, ಛಾಯಾಗೀತ. ಕರಿಯ ನೀರಲಿ, ಬಿಳಿಯ ನೀರಲಿ, ಹಿರಿಯ ನೀರಲಿ, ಕಿರಿಯ ನೀರಲಿ, ತಿರುಕ ನೀರಲಿ, ಧನಿಕ ನೀರಲಿ, ತರತಮವನೆ ತೋರೆ ನೀ. ಖಗನ ತೀಕ್ಷ್ಣ ಕಿರಣ ಬೆರಗೆ, ಜಗದ ಗಾತ್ರಕ್ಕೆಲ್ಲ ಬೇಗೆ. ಗಾತ್ರ ಅಂದರೆ ಶರೀರ ಅಥವಾ ವಿಸ್ತಾರ. ಜಗದ ಗಾತ್ರಕ್ಕೆಲ್ಲ ಬೇಗೆ, ಸಖಿಯೇ ಛಾಯೆ ನೀನು ಮಾತ್ರ, ಸಕಲ ಸಮಯ ತಣ್ಪಿನೊರತೆ. ತಣ್ಪಿನೊರತೆ, ತಣ್ಪು, ಆಲ್ವೇಸ್ ಫಿಲ್ಡ್ ವಿತ್ ಕೂಲ್ ಅಂತ. ಸಂಸ್ಕೃತ ಎಲ್ಲ ಮಿಸ್ ಆಗ್ಬಿಟ್ಟಿದ್ಯಾ? ಸೂರ್ಯ ಪತ್ನಿ ನಮಸ್ತುಭ್ಯಂ, ಭರ್ತಾಗುಣ ವಿರೋಧಿನಿ. ಸೂರ್ಯಸ್ತು ಸ್ನೇಹ ಭೂಕಃ, ತ್ವಂ ಸ್ವೇದಶ್ಚ ಶ್ರಾಂತಹಾರಿಣಿ. ಅಂದರೆ ಸೂರ್ಯಪತ್ನಿ ಛಾಯಾ, ಸೂರ್ಯನ ಹೆಂಡತಿ. ಸೂರ್ಯಪತ್ನಿ ನಮಸ್ತುಭ್ಯಂ, ಎಲೈ ಛಾಯೆಯೇ ನಿನಗೆ ನಮಸ್ಕಾರ. ಭರ್ತ ಗುಣ ವಿರೋಧಿನಿ. ಭರ್ತ ಅಂದರೆ ಗಂಡ. ಗಂಡನ ಗುಣಕ್ಕೆ ವಿರೋಧ ನಿನ್ನ ಗುಣ. ಅವನು ಸುಡುತ್ತಾನೆ, ನೀನು ತಂಪನ್ನು ಕೊಡುತ್ತೀಯ. ಭರ್ತಾಗುಣ ವಿರೋಧಿನಿ. ಸೂರ್ಯಸ್ತು ಸ್ವೇದ ಭೂಕ. ಸ್ವೇದ ಅಂದರೆ ಬೆವರು, ಭೂಕ ಅಂದರೆ ಫೌಂಟೇನ್ ಅಂತ. ನಾನಿಲ್ಲಿ ದ ಸನ್ ಇಸ್ ಫೌಂಟೇನ್ ಆಫ್ ಸ್ವೆಟ್ ಅಂತ ಕರೆದಿದ್ದೀನಿ. ಸೂರ್ಯಸ್ತು ಸ್ವೇದ ಭೂಕಃ, ತ್ವಂ ಸ್ವೇದಶ್ಚ ಶ್ರಾಂತ ಹಾರಿಣಿ. ನೀನು ನೆರಳೆ, ನೀನು ಬೆವರು ಮತ್ತು ಆಯಾಸವನ್ನು ಪರಿಹರಿಸುವವಳು. ಥ್ಯಾಂಕ್ ಯು.